ಹಾಯ್ ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಯುವರ್ ಮೈ ಚಾನಲ್. ಇವತ್ತು ನೋಡಿ ಫ್ರೆಂಡ್ಸ್, ಚಪಾತಿಗೆ ಮತ್ತು ಹೋಳಿಗೆಗೆ ಈ ಮಾವಿನಕಾಯಿ ಸೀಸನಲ್ಲಿ ಮಾವಿನಕಾಯಿ ಶೇಖರಣೆ ಮಾಡಿ ತಿನ್ನಬೇಕಂತ ಆಸೆ ಆದಾಗ ಈ ರೀತಿ ಮಾವಿನಕಾಯಿ ಶೇಖರಣೆ ಮಾಡಿ ತಿನ್ಬೋದು. ಚೆನ್ನಾಗಿ ಸೂಪರಾಗಿ ಬರುತ್ತೆ. ನಾನು ಕೈಯಿಂದ ಮಾಡಿಲ್ಲ, ನಾನು ಮಿಕ್ಸಿಯಲ್ಲಿ ಮಾಡಿರೋದು. ಚೆನ್ನಾಗಿ ಬಂದಿದೆ, ನೀವು ಕೂಡ ಟ್ರೈ ಮಾಡಿ. ಬನ್ನಿ ಯಾವ ರೀತಿ ಅಂತ ತೋರಿಸ್ತೀನಿ. ಅದಕ್ಕೋಸ್ಕರ ನೋಡಿ, ನಾನು ಒಂದು ಮಾವಿನ ಹಣ್ಣು ತೊಗೊಂಡಿರೋದು. ಈ ಮಾವಿನ ಹಣ್ಣು ಮತ್ತು ನಾನು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಈ ಚೆನ್ನಾಗಿ ಮಾವಿನ ಹಣ್ಣು ತೊಳೆದು ಚೆನ್ನಾಗಿ ಮೇಲುಗಡೆಯಿಂದ ಸಪ್ಪೆ ಎಲ್ಲ ತೆಗೆದು ಬಿಡ್ತೀನಿ. ನೋಡಿ, ಈ ರೀತಿ ಪೂರ್ತಿ ಮಾವಿನಕಾಯಿ ಸಪ್ಪೆ ಎಲ್ಲ ತೆಗಿಬೇಕು. ಚೆನ್ನಾಗಿ ತೆಳ್ಳಗೆ ಸಪ್ಪೆ ತಗೋಬೇಕು ಪೂರ್ತಿ ಎಲ್ಲನೂ ಕೂಡ. ಸ್ವಲ್ಪ ಮಾವಿನ ಹಣ್ಣು ಸ್ವಲ್ಪ ಗಟ್ಟಿನೇ ಇರಬೇಕು. ಪೂರ್ತಿ ಮೆತ್ತಗಿದ್ದರೆ ಸ್ವಲ್ಪ ಸಪ್ಪೆ ತೆಗೆಯೋದಕ್ಕೆ ಬರೋದಿಲ್ಲ. ನೋಡಿ, ಈ ರೀತಿ ಪೂರ್ತಿ ಎಲ್ಲನೂ ಕೂಡ ಸಪ್ಪೆ ತೆಗೆದು ಬಿಡ್ತೀನಿ. ನಾವು ಮಿಕ್ಸಿಯಲ್ಲಿ ಮಾಡ್ತಾ ಇದ್ದೀವಿ ಅಂತ ನಿಮ್ಗೆ ಅನಿಸ್ತಾ ಇದ್ದರೆ ಜ್ಯೂಸ್ ಆಗುತ್ತೆ ಅಂತ ಅನ್ಕೋಬೇಡಿ. ಚೆನ್ನಾಗಿ ಕೈಯಿಂದ ಮಾಡಿರೋ ಟೇಸ್ಟ್ನು ಕೂಡ ಬರುತ್ತೆ ಮಿಕ್ಸಿಯಲ್ಲಿ ಮಾಡೋದನ್ನು ಕೂಡ. ಅದು ಯಾವ ರೀತಿ ಮಾಡಬೇಕಂತ ನೀವು ಕೂಡ ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ನಾನು ಪೂರ್ತಿ ಸಪ್ಪೆ ಎಲ್ಲ ತೆಗೆದಿದ್ದೀನಲ್ಲ, ಹಾಗೆ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಈ ಮಿಕ್ಸಿ ಜಾರ್ ಒಳಗಡೆ ಸಣ್ಣ ಸಣ್ಣ ಪೀಸ್ ಮಾಡಿ ಹಾಕೋಬೇಕು ಪೂರ್ತಿ. ನಾವು ಜಾಸ್ತಿ ದಪ್ಪ ದಪ್ಪ ಪೀಸ್ ಮಾಡಿ ಹಾಕೋಬೇಡಿ, ಸಣ್ಣ ಪೀಸ್ ಮಾಡ್ಕೊಂಡು ಹಾಕ್ಕೊಳ್ಳಿ. ದಪ್ಪ ಪೀಸ್ ಹಾಕ್ಕೊಂಡ್ರೆ ಚೆನ್ನಾಗಿ ಅದು ಗ್ರೈಂಡ್ ಆಗೋದಿಲ್ಲ, ಸ್ವಲ್ಪ ಪೂರ್ತಿ ಜ್ಯೂಸ್ ಥರ ಆಗುತ್ತೆ. ಅದಕ್ಕೋಸ್ಕರ ಸಣ್ಣ ಸಣ್ಣ ಪೀಸ್ ಮಾಡಿಕೊಂಡ್ರೆ ಚೆನ್ನಾಗಿ ಒಂದೇ ಸರ್ತಿ ಗ್ರೈಂಡ್ ಆಗುತ್ತೆ ಅದು. ನೋಡಿ, ಈ ರೀತಿ ಸಣ್ಣ ಸಣ್ಣ ಪೀಸ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನೋಡಿ ಚೆನ್ನಾಗಿ ಸೂಪರಾಗಿ ಬರುತ್ತೆ ಫ್ರೆಂಡ್ಸ್. ನೀವು ಕೂಡ ಟ್ರೈ ಮಾಡ್ಬೋದು. ಈ ರೀತಿ ಕೈಯಿಂದ ತಿನ್ನೋಕ್ಕೆ ಸ್ವಲ್ಪ ಇಷ್ಟವಾಗಿದ್ರೆ ಈ ರೀತಿ ಮಾಡ್ಕೊಂಡು ತಿನ್ಬೋದು. ಚೆನ್ನಾಗಿ ಕೈಯಿಂದ ಮಾಡಿರೋ ಟೇಸ್ಟೇ ಬಂದುಬಿಡುತ್ತೆ ಅದರೊಳಗಡೆ. ಈಗ ನೋಡಿ, ನಾನು ಪೂರ್ತಿ ಎಲ್ಲನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕಟ್ ಮಾಡಿ ಸಣ್ಣಗೆ. ನಾನು ಜಾಸ್ತಿ ಹೊತ್ತು ಮಿಕ್ಸಿನೂ ಕೂಡ ತಿರ್ಸೋ ಹಾಗಿಲ್ಲ, ಸ್ವಲ್ಪ ಒಂದೇ ಸರ್ತಿ ಸ್ವಲ್ಪ ಜಾಸ್ತಿ ಆನ್ ಆಫ್ ಮಾಡಿಕೊಂಡ್ರೆ ಸಾಕಷ್ಟೇ. ನಾನು ಜಾಸ್ತಿ ಹೊತ್ತು ತಿರುಗಿಸಿದ್ರೆ ಏನಾಗುತ್ತೆ ಅಂದರೆ ಸ್ವಲ್ಪ ಜ್ಯೂಸ್ ಥರ ಆಗುತ್ತೆ. ಅದಕ್ಕೆ ಸ್ವಲ್ಪ ಹೊತ್ತಿಗೆ ತಿರುಗಿಸ್ಬೇಕು, ಸ್ವಲ್ಪ ಆನ್ ಆಫ್ ಮಾಡಿಕೊಂಡ್ರೆ ಸಾಕು. ಈಗ ನೋಡಿ, ನಾನು ಪೂರ್ತಿ ಎಲ್ಲ ಹಾಕ್ಕೊಂಡಿದ್ದೀನಿ ಚೆನ್ನಾಗಿ ಮಾವಿನಕಾಯಿ ಕಟ್ ಮಾಡಿ. ಈಗ ನಾನು ಅದರೊಳಗಡೆ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ಕೊಳ್ತೀನಿ. ಈಗ ಅದರೊಳಗಡೆ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಸಕ್ಕರೆ ಪುಡಿಯಲ್ಲಿ ಕಲಿಸಿರೋದು ಏಲಕ್ಕಿ ಪೌಡರು. ಹಾಗೆ ಈಗ ನಿಮ್ಗೆ ರುಚಿಗೆ ತಕ್ಕಷ್ಟು ಎಷ್ಟು ಸ್ವೀಟ್ ಬೇಕೋ ಅಷ್ಟು ತೆಗ್ದಂಗೆ ಸಕ್ಕರೆನೂ ಕೂಡ ಹಾಕ್ಕೋಬೋದು. ಸ್ವಲ್ಪ ಮಾವಿನಕಾಯಿ ಸ್ವಲ್ಪ ಜಾಸ್ತಿನೇ ಸ್ವೀಟ್ ಇದೆ, ಸ್ವಲ್ಪ ಸಕ್ಕರೆ ಕಡಿಮೆ ಹಾಕ್ಕೊಳ್ಳಿ. ಈಗ ನಾನು ಸ್ವಲ್ಪ ಅರ್ಧ ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ 3 ಸ್ಪೂನಷ್ಟು ನಾನು ಸಕ್ಕರೆ ಹಾಕ್ಕೊಳ್ತೀನಿ. ನೋಡಿ, ಈಗ ನೋಡಿ 3 ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಒಂದು ಸರ್ತಿ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಜಾಸ್ತಿ ಹೊತ್ತಿಲ್ಲ, ಒಂದೇ ಸರ್ತಿ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಈ ರೀತಿ ಆಗಿರುತ್ತೆ. ನೋಡಿ, ಒಂದು ಸರ್ತಿ ಗ್ರೈಂಡ್ ಮಾಡ್ಕೊಂಡು ಬಂದಮೇಲೆ ಈಗ ನಾನು ಇದರೊಳಗಡೆ ಏನು ಮಾಡ್ತೀನಿ ಅಂದರೆ 1.5 ಗ್ಲಾಸಷ್ಟು ನೀರು ಹಾಕ್ಕೊಳ್ತೀನಿ. ಒಂದು ಚಿಕ್ಕ ಗ್ಲಾಸ್ನಿಂದ 1.5 ಗ್ಲಾಸ್ ಹಾಕ್ಕೊಳ್ತೀನಿ. ಸ್ವಲ್ಪ ದೊಡ್ಡ ಗ್ಲಾಸ್ ಇದ್ದರೆ 1 ಗ್ಲಾಸಷ್ಟು ಹಾಕ್ಕೋಬೋದು. ಇದು ನಿಮ್ಮ ಅಳತೆ, ನೀವು ಜಾಸ್ತಿ ತೆಳುವಾಗಿ ಬೇಕಾದ್ರೆ ತೆಳುವಾಗಿ ಮಾಡ್ಕೋಬೋದು, ಇಲ್ಲ ಸ್ವಲ್ಪ ಗಟ್ಟಿ ಬೇಕಾದರೆ ಗಟ್ಟಿನೂ ಕೂಡ ಮಾಡ್ಕೋಬೋದು ರಸ ಕೂಡ. ಈಗ ನೋಡಿ, ನಾನು ಜಾಸ್ತಿ ಗಟ್ಟಿನೂ ಇಲ್ಲ, ಜಾಸ್ತಿ ತೆಳುವೂ ಇಲ್ಲ, ಮೀಡಿಯಮ್ಮಾಗಿ ಮಾಡ್ಕೊಂಡಿದ್ದೀನಿ. ಮತ್ತೆ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಈ ರೀತಿ ಚೆನ್ನಾಗೀಗ ಯಾವ ರೀತಿ ಆಗಿದೆ ಅಂತ ನೋಡಿ. ಈಗ ಮಾವಿನಕಾಯಿ ರಸನೂ ಕೂಡ ಅಂತಾರೆ, ಮಾವಿನಕಾಯಿ ಸೀಕರ್ಣೂ ಕೂಡ ಅಂತಾರೆ. ಸೂಪರಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ನೋಡಿ, ಒಂದು ಬೌಲೊಳಗಡೆ ತೆಗಿತಾ ಇದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಕೈಯಿಂದ ಮಾಡಿರೋ ಟೇಸ್ಟೇ ಬಂದಿರುತ್ತೆ ಅದಕ್ಕೂ ಕೂಡ. ನೀವು ಕೂಡ ಟ್ರೈ ಮಾಡಿ ನೋಡಿ. ನಿಮಗೂ ಕೂಡ ಇಷ್ಟ ಆದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆ್ಯಂಡ್ ಲೈಕ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮನ್ನು ಕೂಡ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್.